ಹೆಂಗಿತ್ತು ಮಾರ್ಕೆಟ್ ಅದ್ಭುತ ಅದ್ಭುತ ಹಳೇ ನೆನಪುಗಳೆಲ್ಲ ಬಂದ್ಬಿಡ್ತಾ ಅನ್ಸುತ್ತೆ. ಟೋಟಲಿ ಟೀಮ್ ಇದ್ದಿದ್ದು ಈ ಮ್ಯೂಸಿಕ್ ಡೈರೆಕ್ಟರ್ ಯಾರು ಸಿಗ್ತಾ ಇಲ್ಲ ನಮ್ಗೆ, ಯಾಕೆ ನೀವೊಂದು ಹೊಸ ಪ್ರಯತ್ನ ಮಾಡಬಾರ್ದು ಅಂತ ಅಂದ್ರು. ನನ್ನ ನಾಟಕಗಳಿಗೆ ಡೈರೆಕ್ಷನ್ ಮಾಡ್ಕೊಂಡು ಅದಕ್ಕೆ ಮ್ಯೂಸಿಕ್ ನಾನೇ ಮಾಡ್ಕೊಳ್ತಿದ್ದೆ, ಆದ್ರೆ ನನಗೆ ಸಿಸ್ಟಮ್ ಒಂಚೂರು ದೂರನೇ ಇತ್ತು. ಎಷ್ಟು ಟ್ಯೂನ್ ಬೇಕಾದ್ರು ಮಾಡೋಣ, ಬಟ್ ಎಲ್ಲರೂ ಸೇರಿ ಒಂದು ಒಳ್ಳೆ ಕೆಲಸಗಳು ಮಾಡೋಣ ಅಂತ ಆಸೆ. ಕಡ್ಡಿಪುಡಿ ಆಫೀಸ್ ವಾತಾವರಣನೇ ಒಂಥರ ಏನೋ ಮಜಾ. ಮಾರ್ಕೆಟ್ ರೌಂಡ್ ಹೆಂಗಿತ್ತು? ಮಾರ್ಕೆಟ್ ಅದ್ಭುತ ಅದ್ಭುತ ಹಳೇ ನೆನಪುಗಳೆಲ್ಲ ಬಂದ್ಬಿಡ್ತಾ ಅನ್ಸುತ್ತೆ. ಹಳೇ ನೆನಪುಗಳೆಲ್ಲ ಕೆದಕಿ ಆಮೇಲೆ ಏನ್ ನನಗೆ ಸರ್ಪ್ರೈಸ್ ಕೊಡ್ಬೇಕು ಅಂತಾನ ನಿನ್ನಲ್ಲಿ ಇದ್ದಿದ್ದು? ಹೌದು. ಅಂದ್ರೆ ನಮ್ಮ ಹಳೆ ನೆನಪುಗಳು ಬರಲಿ ಅಂದ್ರೆ ನಾವು ಅಲ್ಲಿ ಶೂಟ್ ಮಾಡ್ಬೇಕಾದ್ರೆ ಎಷ್ಟು ಖುಷಿ ಇತ್ತು, ಆಮೇಲೆ ಎಷ್ಟು ನಾವು ಅಂದ್ರೆ ನಮ್ಗೆ ಸರ್ಪ್ರೈಸ್ ಇತ್ತು ಅದು. ಸರ್ ನಮ್ಗೆ ಅಲ್ಲಿ ಶೂಟ್ ಅಲ್ಲಿ ಇದೆ ಅಂದಾಗ ಅಲ್ವಾ, ಸೊ ಹಂಗಾಗ್ಬಿಟ್ಟು ಅಲ್ಲೊಂದು ನಿಮ್ಗೊಂದಿರ್ಲಿ. ಆಮೇಲೆ ನಾನು ಒಂದು ಕೇಳಬೇಕು ಅಂದ್ಕೊಂಡಿದ್ದೆ ಏನಂದ್ರೆ, ಇವಾಗ ನಾನು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಬಂದಿದ್ದೀನಿ ಅನ್ನೋದು ಗೊತ್ತಿತ್ತು ನಿಮಗೆ, ಬಟ್ ನೀ ಮ್ಯೂಸಿಕ್ ಡೈರೆಕ್ಟ್ ಆಗ್ತೀಯ ಅನ್ನೋ ಐಡಿಯಾ ಇರಲ್ವ? ನಾನು ನೀನು ಮೋಸ್ಟ್ಲಿ ಡೈರೆಕ್ಟ್ ಆಗ್ಬಿಡ್ತೀಯ ಡೈರೆಕ್ಟ್ರು, ಇನ್ನೇನು ಆ್ಯಕ್ಟಿಂಗ್ದು ಒಂದು ರೇಂಜಿಗೆ ಪೀಕ್ ಹೋಗಿದ್ದಾನೆ, ನೆಕ್ಸ್ಟ್ ಸ್ಟೆಪ್ ಏನಾರು ತಗೋತಾನೆ ಡೈರೆಕ್ಟರ್ ಆಯ್ತಾನೆ ಅಂದ್ರೆ ನೀನು ಮ್ಯೂಸಿಕ್ ಡೈರೆಕ್ಟ್ ಆಗ್ಬಿಟ್ರಲ್ಲ ಅದೇಂಗೆ? ಇಲ್ಲ, ಅದು ನಮ್ಮ ಮತ್ಸ್ಯಗಂಧ ಟೀಮ್ನ ಒಂದು ನಿರ್ಧಾರ. ಹೆಂಗೆ ಅಂತ ಅಂದ್ರೆ ಹೆಂಗೆ ಅಂತ ನಿನ್ನ ಹತ್ರ ಹೆಂಗ್ ಹುಡುಕಿದ್ರು? ಹೆಂಗ್ ಹುಡುಕಿದ್ರು ಅಂದ್ರೆ ಗೊತ್ತಿದ್ದು, ಇದು ನಾವು ಒಂದು ಮೀಟಿಂಗಿಗೆ ಅಥವಾ ಎಲ್ಲ ಪಾರ್ಟಿ ಗಿಟಿಯಲ್ಲೆಲ್ಲ ಕೂತಾಗ ಜನರಲ್ ಆಗಿ ನಾನೊಂದು ಹಾಡೋದಾಗ್ಲಿ ರಿದಮ್ಸ್ ಮಾಮೂಲಿಗಳು ಹಾಕ್ತಿವಲ್ಲ ನಾವು ಮುಂಚೆ ಎಲ್ಲ ಮಾಡ್ತಿದ್ವಲ್ಲ, ಅವಾಗ ಡೈರೆಕ್ಟರ್ ಇದ್ದವರು ಆಮೇಲೆ ನಮ್ ಟೋಟಲಿ ಟೀಮ್ ಇದ್ದಿದ್ದು ಈ ಮ್ಯೂಸಿಕ್ ಡೈರೆಕ್ಟರ್ ಯಾರು ಸಿಗ್ತಾ ಇಲ್ಲ ನಮ್ಗೆ ನಮ್ಮ ಇದಕ್ಕೆ, ಯಾಕೆ ನೀವೊಂದು ಹೊಸ ಪ್ರಯತ್ನ ಮಾಡಬಾರ್ದು ಅಂತ ಅಂದರು. ನಾನು ಹೊಸ ಪ್ರಯತ್ನ ಏನಿಲ್ಲ, ನಾನು ಅದಕ್ಕಿಂತ ಬಿಫೋರ್ ನಾಟಕಗಳಲ್ಲೆಲ್ಲ ಮ್ಯೂಸಿಕ್ ಮಾಡ್ತಿದ್ದೆ, ನನ್ನ ನಾಟಕಗಳಿಗೆ ಡೈರೆಕ್ಷನ್ ಮಾಡಿಕೊಂಡು ಅದಕ್ಕೆ ಮ್ಯೂಸಿಕ್ಕು ನಾನೇ ಮಾಡ್ಕೊಳ್ತಿದ್ದೆ. ಸೊ ಹಂಗಾಗ್ಬಿಟ್ಟು ಅವರು ಟೀಮ್ ಹಂಗೆ ಅಂದಿದ್ದ ಕೂಡಲೇ ನಾನು ಓಕೆ ಮಾಡೋಣ ಒಂದು ಪ್ರಯತ್ನ ಪಡೋಣ. ಈ ಪ್ರೋಗ್ರಾಮಿಂಗ್ ಎಲ್ಲ ಹೆಂಗೆ ಕಲಿತೆ? ಪ್ರೋಗ್ರಾಮಿಂಗ್ ಎಲ್ಲ ನಾನು ಈ ಗ್ಯಾಪಲ್ಲಿ ಈ ಇವ್ರ ಹೇಳಿ ಹಿಂಗೆ ಮಾಡೋಣ ಅಂತ ಆದಮೇಲೆ ಆ ಗ್ಯಾಪಲ್ಲಿ ನಾನು ಶುರು ಮಾಡಿದೆ. ಆದರೆ ನನಗೆ ಸಿಸ್ಟಮ್ ಒಂಚೂರು ದೂರನೇ ಇತ್ತು, ಸಿಸ್ಟಮ್ ಸ್ವಲ್ಪ ದೂರನೇ, ಯಾಕಂದ್ರೆ ಇಮಿಡಿಯೇಟ್ ಸಿಸ್ಟಮ್ ಅಂತೂ ಬರೋಲ್ಲ, ಹಾಗಾಗ್ಬಿಟ್ಟು ಸ್ವಲ್ಪ ದೂರನೇ ಇತ್ತು. ಸೊ ಅದ್ರ ಜೊತೆಗೆ ನಂಗೆ ಒಂದು 4 ತಿಂಗಳು ಗ್ಯಾಪ್ ಇತ್ತು, 4-5 ತಿಂಗಳು ಗ್ಯಾಪ್ ಇತ್ತು ಅಲ್ವಾ. ಸೊ ನಿಧಾನವಾಗಿ ಕಲ್ತ್ಕೊಂಡು ಸೊ ಇಲ್ಲಿಗೆ ಮ್ಯೂಸಿಕ್ ಮಾಡಿದೆ. ಹೆಂಗೆ ನಡೀತಾ ಇದೆ ಪ್ರಮೋಷ್ ಶೆಟ್ರ್ ಸಿನಿಮಾ ಸಿಕ್ಕಿದೆ ಸೂಪರ್. ಇನ್ನ ಬೇರೆ ಬೇರೆ ಹೀರೋ ಯಾವ್ಯಾವ ಹೀರೋ ಹೊಸದೆಲ್ಲ ಸುಮಾರು ಮಾಡ್ತೀರಾ? ಎಷ್ಟು ಟ್ಯೂನ್ ಬೇಕಾದ್ರು ಮಾಡೋಣ, ಬಟ್ ಎಲ್ಲರೂ ಸೇರಿ ಒಂದು ಒಳ್ಳೆ ಕೆಲಸಗಳು ಮಾಡೋಣ ಅಂತ ಆಸೆ ಅಷ್ಟೇ. ಓಕೆ, ಖಂಡಿತ ಮಾಡೋಣ. ಆಮೇಲೆ ಈಗ ಕಡ್ಡಿಪುಡಿ ಆಫೀಸ್ ಗೊತ್ತಲ್ಲ, ಗೊತ್ತು, ಅಲ್ಲಿಗೆ ಹೋಗೋಣ ಅಂದ್ರೆ ಅಲ್ಲಿ ಚೆನ್ನಾಗಿತ್ತು ಆಕ್ಚುಲಿ ಅಲ್ವಾ. ಅಲ್ಲ, ಆ ವಾತಾವರಣನೇ ಚೆನ್ನಾಗಿತ್ತು, ಆ ಕಡ್ಡಿಪುಡಿ ಆಫೀಸ್ ವಾತಾವರಣನೇ ಒಂಥರ ಏನೋ ಮಜಾ. ಹೌದು, ಆ ಬಿಲ್ಡಿಂಗ್ ಗೊತ್ತಾಗತ್ತೆ ಅಲ್ಲಿ ಹೋದಾಗ, ಅದ್ಭುತ ಅದು.